ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಮಾಧವ ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮಾತ್ಮ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿದೆ ದೇವ ಪರಮಾತ್ಮ ಜೀವವು ನೀನೆಂದು ನಂಬಿದೆ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಪರಮಾತ್ಮ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ 12 ವರ್ಷ ವನವಾಸವನ್ನು 1 ವರ್ಷ ಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರು. ಪರಮಾತ್ಮನ ಕೃಪಾದೃಷ್ಟಿಯು ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ಇರಲಿ, ಅಗ್ರಜನ ಆಜ್ಞೆಯಂತೆ ನಾನು ಈಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದು ಬರುತ್ತೇನೆ. ಪರಮಾತ್ಮ ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರ ಆಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಮಾಧವ ಅರಣ್ಯವಾಸವ ಆಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ನೀ ಪರಮಾತ್ಮ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಪರಮಾತ್ಮ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ
ಶೀಘ್ರದಲ್ಲೊಳಗೆ ಕುರುಪಾಂಡವರನ್ನು ಸಿದ್ಧತೆಗೊಳ್ಳಲು ಯುದ್ಧದ ಚುಕ್ಕಿಗೆ ಶೀಘ್ರದಲ್ಲೊಳಗೆ ನಂದ ಗೋಕ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಕ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಹೊರಗಿ ನಾವು ತೆರಳುವೆ ಭಾರತ ನಗರದಲ್ಲಿ ಹೊರಗಿ ನಾವು ತೆರಳುವೆ ಭಾರತ ನಗರದಲ್ಲಿ ಭೀಮನ ವಧಿಸುವೆನು ವಿಧ ವಿಧ ಪ್ರಯೋಗ ಭೀಮನ ವಧಿಸುವೆನು ವಿಧ ವಿಧ ಪ್ರಯೋಗ ಬಸಗಿದನು ಭೀಮನವನು ಎದೆಗೆಡದ ಹೊರಕರಿಯಂಬೆಯ ಕೊಪ್ಪಿದನು ಭೀಮನವನು ಎದೆಗೆಡದ ಹೊರಕರಿಯಂಬೆಯ ಕೊಪ್ಪಿದನು ಆದವನ ಬೆಂಬಲದಿಂದ ತಗೊಂಡ ಪಾಂಡವರ ಆದವನ ಬೆಂಬಲದಿ ಬೆಳೆಯುವ ಪದಾರ್ಥ ಪಾಂಡವರ ನನಗಿಂತ ಮೊದಲೇ ಅರ್ಜುನ ದ್ವಾರಕೆಗೆ ಪ್ರವೇಶ ಮಾಡಿ ನೋಡಿ ಸಾಕುನಿ ಅವನಿಗಿಂತ ಮೊದಲೇ ಅವನು ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಸಹಾಯವನ್ನು ಪಡೆದು ಬರುತ್ತೇನೆ ಅನಂತರ ಸಾರಂಗ ಪಕ್ಷಿಗಳಿಗೆ ಹೊತ್ತು ಮಾಣಿಕ್ಯ ರಕ್ತವು ಹೇಗೆ ಥಳಿಸುತ್ತಿದೆ ಹೊತ್ತು ಮಾಣಿಕ್ಯ ರಕ್ತವು ಹೇಗೆ ಥಳಿಸುತ್ತಿದೆ ದೇವಲೋಕಾದಿ ಲೋಕವೇ ಮೆರಗಿದರ ಗಿಳಿದಂತಿದೆ ದೇವಲೋಕಾದಿ ಲೋಕವೇ ಮೆರಗಿದರ ಗಿಳಿದಂತಿದೆ
ಕೃಷ್ಣನ ಧರ್ಮದ ಸಿರಿತನ ಕೆರಿತು ನೀ ಕೃಷ್ಣನ ಧರ್ಮದ ಸಿರಿತನ ಹೇಳಿ ಪವನದ ವೈಭವ ನೋಡಲ ಸರಿಯವಾಗಿದೆ ಹೇಳಿ ಪವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿ ಹೇಳಿ ಪವನದ ವೈಭವ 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 ಶಿಲ್ಪಕಲೆಗಳ ವೈಭವ ಏನಿ ಶೃಂಗಾರದ ಭವನದ ವೈಭವ ವಜ್ರ ವೈಡೂರುಗಳಿಂದ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಣ್ಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಎತ್ತ ನೋಡಿದ ರಕ್ತ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ನಕ್ಷತ್ರ ಪುಂಜಗಳಂತೆ ಸುಂದರ ವಿನ್ಯಾಸದ ನಯನ ಮನೋಹರವಾದ ಈ ಶಿಲ್ಪಕಲಾ ಚಾತುರ್ಯ ಹಬ್ಬ ಬಳ್ಳಿಯಂತೆ ಬೆಳಕುವ ನಡುವು, ಮಿಂಚಿನಂತೆ ಹೊಳೆಯುವ ಕಣ್ಗಳು, ಮಧುಚಂದ್ರನನ್ನೇ ಮೋದಿಸುವಂತ ಮಂದಾರ ಹಬ್ಬ. ರಂಬೆ, ಊರ್ವಶಿ, ಮೇನಕೆ ವಿಲಾಸದ ಸೌಂದರ್ಯವೇ ದರಗಿಳಿದಂತೆ ಭಾಸವಾಗಿತ್ತಿರುವುದಲ್ಲ. ಅಬ್ಬ, ಇವರೊಂದು ಬಾರಿ ನಾನು ಬಿಗಿದಬ್ಬಲೆ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದೀರ ಪ್ರಚಂಡ ಕೌರವ, ರಣರಂಗದೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಕುರುನಂದನ, ಕುರುನಂದನ. ಏನಿದು? ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಓಹೋ,
ಇದೆಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ ಈ ನಿನ್ನ ಮಾಯಾ ಸೇರಾಗವನ್ನು ಕಂಡು ಬೆರಗಾಗುವನಲ್ಲ. ಈ ಛಲದಂಕ ಮಲ್ಲ ಸಸಾಗ ಪುತ್ರವನ್ನೇ ಶಾಸನವನ್ನು ಮಾಡುವ ವಸಂದಿಯರ ಕುವರ ಗಾಂಧಾರಿಯ ದೇವಿಯ ಗರ್ಭ ಸಂಜಾತ ಹಸ್ತಿನಾವತಿಯ ಮಣಿಮಗುಟ ಚಕ್ರೇಶ್ವರ. ಎಂತಹ ನಿಶ್ಚಿಂತ ರಾಜ್ಯ ಕೋಶಾದಿಗಳೆಲ್ಲವನ್ನು ಅಣ್ಣನಾದ ಬಲರಾಮನಿಗೊಪ್ಪಿಸಿ ತಾನು ಮಾತ್ರ ಸುಖನಿದ್ರೆಯಲ್ಲಿ ನೀಲನಾಗಿರುವನು. ಇರಲಿ, ಇವನು ಎಚ್ಚರವಾಗುವ ತನಕ ಕಾದು ಕುಳಿತು ನಾನು ಬಂದಂತ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಭೂಪಾಲಕರಾದ ನಾನು ಗೋಪಾಲಕನ ಪಾದತಳದಲ್ಲಿ ಅಸಂಭವ, ಅಪಮಾನ, ಗುರುಕುಲಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ ಅದು. ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ. ಹೇ ಮಾಧವ ಮಧುಸೂದನ ಪರಮಾತ್ಮ. ಸಲಹುವ ದಾನವ ವೈರಿ, ದೀನನ ಸಲಹುವ ದಾನವ ವೈರಿ, ದಾನವ ಮಾಡುವೆ ಕೃಪೆ ತೋರೋ ಹರಿಯೇ ಪರಮಾತ್ಮ. ದಾನವ ಮಾಡುವೆ ಕೃಪೆ ತೋರೋ ಹರಿಯೇ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಕೇಶವ ನಿನ್ನ ನಾಮಾಮೃತವ ಪರಮಾತ್ಮ. ಕೇಶವ ನಿನ್ನ ನಾಮಾಮೃತವ ನೆನೆಯುತ್ತ ಪರಿಸಿದೆ ಈ ನನ್ನ ಜೀವ ಪರಮಾತ್ಮ. ನೆನೆಯುತ್ತ ಪರಿಸಿದೆ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಪರಮಾತ್ಮ. ಎಂದಿಗೆ ಕರುಣಿಸಿ
ಜಗತ್ ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮ ತನ್ನ ಆತ್ಮ ಸಂರಕ್ಷಣೆಯನ್ನು ಅದೆಷ್ಟೊಂದು ಜಾಗರೂಕತೆಯಿಂದ ಸಂಕಲ್ಪಿಸಿಕೊಂಡರು. ಹನುಗಾಲವು ಹಾದಿ ಪುರುಷನ ಸಾನ್ನಿಧ್ಯ ಪದವಿಯನ್ನು ಹೊಂದಿದ್ದ ಭಕ್ತರಲ್ಲವೇ ಸುಕೃತಶಾಲಿಗಳೇ. ಓ, ಅಣ್ಣನಾದ ದುರ್ಯೋಧನವು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ! ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಅಂದ ತಕ್ಷಣವೇ ನಾನು ನಿನಗಿಂತ ಮೊದಲೇ ದ್ವಾರಕೆಗೆ ಬಂದನು. ಗುರು ಸನ್ನಿಧಿಗೆ, ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು, ಅವರವರ ಭಾವನಾನುರೂಪದ ಫಲವು ಅವರಿಗೆ ಲಭಿಸುವುದು ಸುಯೋಧನ. ಹಾಗಂದುಕೊಳ್ತಾರೆ, ಕಾರ್ಯವೇ ಆಗೋದೇ ಧರ್ಮವೇ. ಇಂಥ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಿ ಹಲವು ರಾಜ್ಯರ ಸಹಾಯವನ್ನು ಪಡೆಯಬಹುದೇ? ನಾನು ಬಂದಿದ್ದು ಈ ಮಹಿಮಾಮೂರ್ತಿಯ ಪದತಲದಲ್ಲಿ ಕುಳಿತು 4 ಹಿತವಚನಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ, ನೀನು ಯಾವ ಇಚ್ಛೆಯಿಂದ ಆದರೂ ಬಾ. ಈ ಸಾರು ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಬಹಳ ಸಂತೋಷ. ಕುರುಪಾಂಡವರ ದಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವ ಕೋಟೆಯನ್ನು ಅಸತ್ಯದಿಂದ ಸತ್ಯದ ಕಡೆಗೆ ಸೇರಿಸು. ಅಂಧಕಾರವನ್ನು ಹರಿಸಿ ಬೆಳಕೆ ನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತ ತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲಿಯೇ ಅಡಗಿದೆ. ಶಬರಿಗ ಭಯವನ್ನಿದ್ದ ಪ್ರಭುವೇ ಏಳೋ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳು, ಶೀಘ್ರದಿಂ ಜಾಗೃತನಾಗು, ಶೀಘ್ರದಿಂ ಜಾಗೃತನಾಗು. ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ, ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಅಗಗಲ ನಗಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಪರಮಾತ್ಮ ಅಗಗಲ ನಗಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಪರಮಾತ್ಮ ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗುಮುನಿ ದರ್ಪದ ಪಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗುಮುನಿ ದರ್ಪದ ಪಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ಪಾಂಡವರ ಆರಾಧ್ಯವರಣ್ಯ, ಬ್ರಹ್ಮಾಂಡದೊಳು ನೀನೆ ಶರಣ್ಯ. ವಾಸುದೇವ ಪಾಂಡವರ
ವೇಳೆಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಲು ತ್ವರಿತದ ಬಂದು ಕಾಯ್ದ ನೀನೆಂದು ಇಂದು ಮೌನವೇ ಜನಾರ್ದನ. ತ್ವರಿತದ ಬಂದು ಕಾಯ್ದ ನೀನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಏಳು ಜನಾರ್ದನ. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನಲ್ಲಿಯೇ ಅಡಗಿದೆ. ಧನಂಜಯ, ಸೌಖ್ಯವೇ? ಪಾರ್ಥ, ಸೌಖ್ಯವೇ? ಸಮಾಚಾರವೇನು? ಬಂದವರು ನನ್ನ ಎತ್ತರಿಸಬಹುದಾಗಿತ್ತಲ್ಲ ಪಾರ್ಥ. ಚರಣದಲ್ಲಿ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠವೇ ಇರಲಿಲ್ಲವೇ? ಪರಮಾತ್ಮ, ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ಓ ಸುದೇವ! ಯಾರು? ಕುರುಚಕ್ರೇಶ್ವರ. ಓಹೋ, ಭಾವ ಕೌರವೇಶ್ವರ. ಸೌಖ್ಯವೇ? ಸಮಾಚಾರವೇನು? ನೀವು ಬಂದವರು ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯಿತಲ್ಲ ಭಾವ. ಬಾವಾ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ಆದರೂ ಎಚ್ಚರನಾಗದೆ ಈ ನಿನ್ನ ಮಿತ್ರ ಪ್ರಾಣ ಸಕೃತ ಕೂಡಲೇ ಎದ್ದು ಕುಳಿತು ನಿನ್ನ ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದಿದ್ದು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರರು ಇಲ್ಲಿಗೆ ಬರಲು ಕಾರಣ? ಇಷ್ಟ ಭಾವ, ಏನು ಯುದ್ಧವೇ? ಬೇಡ ಭಾವ, ನನ್ನ ಮಾತನ್ನು ಕೇಳು. ವಲ್ಲೆಯ ಇದ ಲೋಕ ರಾಜರಾಳಿದ ಮರ್ಮ. ಭಾವ, ವಲ್ಲೆಯ ಇದ ಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರ ಆಶಯೇ ಭೂಮಿಗಾಡ ಬಯಸಿ ಬಂದು ಬಳಗರ ಕಲಿಂದ
ಕಂಡ ಪ್ರಣಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ. ಅಂದ ಹಾಗೆ ಕೇವಲ ಅಣ್ಣ ತಮ್ಮಂದಿರುಗಳಾದ ವೀರವರು ಕೇವಲ ನೆಲದಾಸೆಗಾಗಿ ಕಡಿದಾಡಿ ಬಡಿದಾಡುದು ಬಿಡ ಬಾವ. ನನ್ನ ಮಾತನ್ನು ಕೇಳು ಬಾವ. ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಇದೆ. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸಿ. ಅರ್ಜುನ, ಕೇಳಿದೀಯಾ ನಿಮ್ಮ ಅಣ್ಣನಾಡಿದ ಮಾತುಗಳನ್ನ? ನೀನು ಸಹ ಯಾದವರ ಸಹಾಯವನ್ನು ಬಯಸದಂತೆ ತೋರುತ್ತಿರುವುದಲ್ಲ. ನಿಮ್ಮ ಕೃಪಾದೃಷ್ಟಿ ಮೊದಲು ನನ್ನ ಮೇಲೆ ಬಿತ್ತು. ಆದ್ದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು. ನೀನು ನಮ್ಮ ಇರುವರೆಗೂ ಸಮಾನವಾದ ಬಂಧು. ಮೊದಲು ನಿನ್ನ ಬಳಿ ಬಂದವರು ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ಮೊದಲು ನಿನ್ನ ಬಳಿಗೆ ಬಂದ ಪಕ್ಷವನ್ನು ವಹಿಸಬೇಕು. ಬಾವಾ, ನೀನು ಮೊದಲು ಬಂದ ಎಂಬ ವಿಷಯದಲ್ಲಿ ಸ್ವಲ್ಪವಾದರೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡನು. ಪಾರ್ಥನಾದರೂ ನಿನಗಿಂತೂ ಚಿಕ್ಕವನು. ತನಗೆ ಬೇಕಾದ ಅಧಿಕಾರ ಆತನಿಗಿರುವುದು. ಹಾಗೆಂದು ದುಡ್ಕೋದು ಬೇಡ ಬಾವ. ನೀವು ಇರುವರೆಗೂ ಸಹಾಯ ಮಾಡುವೆನು. ಈಗ ಕೇಳು. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಮಿತ ಯಾದವರ ಅಕ್ಷೋಣಿ ಸೈನ್ಯದಳ ಒಂದು ಕಡೆ, ಹಿದ್ದೈಮಿಕನು ನಿರಸ್ತನೂ ಆದ ನಾನೇ ಒಂದು ಕಡೆ. ಇವು ಎರಡರಲ್ಲಿ ಯಾವುದು ಬೇಕು ಪಾರ್ಥ? ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ನಿರಸ್ತರು, ನಿರಾಯುಧರು, ಕೃಷ್ಣ ಬಾಬಾ, ಭಾರವನ್ನು ನೀನೇ ಗುರುಬಲವನ್ನು ಸಹಿತ ಒಂದು ಅಕ್ಷೋಣಿ ಯಾದವ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಲೆ ಬಲೆ ಬಾವ, ತನ್ನ ಪರಾಕ್ರಮಕ್ಕೆ ತಕ್ಕದನ್ನೇ ಹಾರಿಸಿಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಾಟಕ ಸೂಸ್ತ್ರದ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಂಚನ್ನೆಯ ಕಪಟ ಮೋಸವನ್ನು ನಾನೇನು ಕೃಷ್ಣ. ಕಂಚನ್ನೆಯ ಕಪಟ ಮೋಸ ಕೃಷ್ಣ. ಬಾಬಾ, ಬಳಿರೇ ನೀನು ಬಹುಕಪಟಿ, ಬಹುಪಕ್ಷಪಾತಿ. ಅದರಲ್ಲಿಯೂ ಪಾಂಡವರೆಂದರೆ ನಿನಗೆ ಬಲು ಮಮತೆ. ಈಗಿರುವಲ್ಲಿ ನಾನು ಮಾಡಿದ ಸಭೆಯಲು ಸಾಧ್ಯವೇ ಕೃಷ್ಣ?
ಆದರೂ ಬಾಧಕವಲ್ಲ. ಯುದ್ಧರಂಗದಲ್ಲಿ ಆನೆಗಳ ನಡೆದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ವಚನ ಬಿಟ್ಟಿದೆ. ವಚನ ಭ್ರಷ್ಟರಾದೆ. ಎಚ್ಚರಿಕೆ. ಅದು ಮುಂದೆ ತಾನೇ ಗೊತ್ತಾಗೋದು ನಡೆ ಬಾವ. ಕೃಷ್ಣ ಬಾವ ಎಚ್ಚರಿಕೆ. ಕೃಷ್ಣ ಬಾವ ಮತ್ತೆ ನಿನ್ನ ಭೇಟಿ ಎಲ್ಲಿ? ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರದ ಸಮರದಲ್ಲಿ, ವೀರಘೋಷದ ಮುಖದಲ್ಲಿ. ಆಗ ತೋರುವೆ ನಿನ್ನ ಈ ಅನ್ನೋದಕ್ಷೋಣಿ ಸೇರಿದ ಬಲಾಬಲ. ಅದು ಮುಂದೆ ತಾನೇ ಗೊತ್ತಾಗೋದು ನಡೆ ಬಾವ. ಕೃಷ್ಣ ಬಾವ ಎಚ್ಚರಿಕೆ. ಈಗ ನನ್ನ ಪ್ರಯತ್ನವು ಸಫಲವಾಯಿತು. ಆರ್ಯವರ್ತದ ಯೋಗಿಶ್ರೇಷ್ಠನು ನಮ್ಮ ಪ್ರಿಯ ಬಂಧುವಾದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರೆ ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕೊರು ನದಿ ಧರೆಗೆ, ಹರಡಿದ ಕಾಂತಿಯ ಕೊರು ನದಿ ಧರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ. ಪರಮಾತ್ಮ ಪಾಂಡವ ವಿಜಯ ನಂದ ವಿನೋದ, ಹಿಂದೆಮ್ಮ ಪಾಲಿಪ ದೇವನೆನಿಸಿದ, ಹಿಂದೆಮ್ಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾದೆವು ಪುಣ್ಯೋದಯದಿ. ಕೃಷ್ಣ ಕೃಷ್ಣ ಧನ್ಯತೆಯಾದೆವು ಪುಣ್ಯೋದಯದಿ, ರಾಧಾರಮಣ ಕೈವಚನಾದ, ರಾಧಾ ರಮಣ ಕೈವಚನಾದ, ರಾಧಾ ರಮಣ ಕೈವಚನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಜುನ ಅರ್ಜುನ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ. ಸಾಹಸದಿಂದ ಪರಾಜಯಕ್ಕೆ ಹೊಲೆಗಟ್ಟಲು ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದಿನೋ ದೇವ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯ, ನಿರ್ಗತಿಕರ ಗತಿಯು, ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನ ವರದ ಹಸ್ತವು ನನ್ನ ರಥಸ್ವದ ರಜ್ಜುಗಳನ್ನಿಲ್ಲಿ. ಆಗ ನಾನು ನೋಡುವೆನು, ಶತ್ರುಗಳೂ ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡ ನಲಿಯುವುದು. ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿ ಎನ್ನುವುದು. ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ನನ್ನನ್ನು ದೇವರು ದೇವರು ಎಂದು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತ ದೈವ ಮಹತ್ವವನ್ನು ನನ್ನ ಏರಿಯೋದ ಪಾರ್ಥ. ನನ್ನ ನಿನ್ನಲ್ಲಿ ಇಂದ್ರಜಾಲವೇಕ ಪರಮಾತ್ಮ. ಮಾಧವ ನಿನ್ನಯ ದಯದಿ, ದಯದಿ ಮಾಧವ ನಿನ್ನಯ ದಯದಿ, ಬಂಧುವೆ ನಾ ಜಯವ ಭಯವಿಲ್ಲದೆ ಜಗದಿ.
ಜಗದಿ ಅರ್ಜುನ, ಒಂದುವೆನ ಜಯವ ಭಯವಿಲ್ಲದೆ ಜಗದಿ ಪುರಹರಿ ನಿನ್ನಯ ಒಲುಮೆಯ ಬಾಲಾಡಿ ಪುರಹರಿ ನಿನ್ನಯ ಒಲುಮೆಯ ಬಾಲಾಡಿ ಮಾಧವ ನಿನ್ನಯ ದಯದಿ ಕಾತುರವೇತ ಕವಿದೆಯ ಜಯ, ಕಾತುರವೇತ ಕವಿದೆಯ ಕರದೊಳುಗಾಂಡೇವ ಬಿಡದಿರೆಯೋ ದೃಢತೆ. ಪಾರ್ಥ, ಪರಮಾತ್ಮ ಕರದೊಳುಗಾಂಡೇವ ಬಿಡದಿರೆಯೋ ದೃಢದಿ ಗೆದಗೆಡಗಿರು ಜೋಕೆ ಕೊಡುತ್ತೀರ ನೀ ನೆನೆಸಿ. ಎದೆಗೆಡಗಿರು ಜೋಕೆ ಕೊಡುತ್ತೀರ ನೀ ನೆನೆಸಿ. ಕಾತುರವೇತ ಕವಿದೆಯ ಜಯ, ಕಾತುರವೇತ ಕವಿ